हाय फ्रेंड्स, वेलकम बैक टू माय चैनल। इवत्तिन वीडियो दली नानु वंदु रिंग बीड ना यूज माड्कोंडु ओंदु डिसैन हेळ्कोड्ता इद्दीनि। ब्राइडल डिसैनु डिफरेंट आगू इदे, अदक्कागि ओळ्ळे दार 10.075 mm क्रोशे ना यूज माड्तिदीनि। मोदलिगे नानु क्रोशे ना बट्टे ओळगे सेसि लाक माड्कोंता इद्दीनि। नोडि लाक माड्कोंडि इदाद मेले 4 चैन्स हाकोंता इद्दीनि। 1 2 3 फोर चैन हाकू अदान रीतिया स्ट्रेट आगे इटक एल सर बरतो अल सर लाक इे रीति नान फोर चैन टू टाइम्स हाकती। नेक्स्ट टू टाइम्स टोटली थ्री टाइम्स हाकु। 1 2 3 4 फोर चैन हाकू मत सह एल सर बरतो अल सर नानु स्ट्रेट आगे इटक लाक। नोडि मत्ते 4 चैन्स हाकोंता इद्दीनि। 1 2 3 4 फोर चैन्स हाकोंडु अदन्नु सह ई रीतियागि स्ट्रेट आगि इट्कोंडु एल सरियागि बरुत्तो अल सरियागि लाक माड्कोंता इद्दीनि। नोडि ई रीतियागि लाक माड्कोंडिद्दाद्मेले नानु थ्रेड न होरगडे एळ्कोंडु ईग बीड्स अन्नु आड् माड्कोंता इद्दीनि। नोडी फ्रेंड्स, नानु मिडिल रिंग बीड मिडिल गे ई रीतियाद बीड्स अन्नु यूज माड्तिदीनि। इदन्न स्माल कुंबळकाई बीड्स अंतारे। ई रीतियागि आड् माड्कोंडिद्दाद मेले बीड न लाक माडि बीड न स्ट्रेट आगि इट्कोंडु एल सरियागि बरुत्तो अल सरियागि इदन्न सह लाक माड्तिदीनि। मत्ते 4 चैन्स ना 5 टाइम्स हाकोंडु रिंग बीडु मत्ते 4 चैन्स ना 5 टाइम्स हाकोंडु इदे रीति ई स्टेप ना कंप्लीट माड्कोबेकु। नोडि फ्रेंड्स, ई स्टेप कंप्लीट आद्मेले ई रीति कानुत्तिदे। बीड हाकिदमेले एंडिंग अल्ली 4 चैन्स ना 3 टाइम्स हाकोबेकु। 4 चैन्स हाकोंडु लाक माडिदाद्मेले इल्ले नानु 2 चैन्स तगोंडु ई रीतियागि थ्रेड न होरगडे एळ्कोंडु एंड माड्कोंता इद्दीनि। नोडी फ्रेंड्स, फर्स्ट स्टेप रेडी आगे, बनी सेकेंड स्टेप के होगा। नोडी फ्रेंड्स, ना सेकेंड स्टेप गोस्कर सेम कलर थ्रेड ना तगोंडी दीनी। योलेले दाराने स्टार्टिंग अल्ली लॉक माडिदना अल्लिगे ई थ्रेड अन्नु लॉक माड्कोंता इदीनी। लॉक माड्कोंडिद्दाद मेले 4 चैन्स हाकोंता इदीनी। 1 2 3 4 फोर चैन्स हाकोंडु ई 4 चैन्स एनु लाक माडिदे आ लाक मेलेने इदन्न लाक माड्कोंता इदीनि। नोडि फ्रेंड्स, लाक माडिदाद मेले मत्ते 4 चैन्स 1 2 3 4 मत्ते 4 चैन्स हाकोंडु इल्ली 4 चैन्स एनु लाक माडिदे अल्लिगे इदन्न 4 चैन्स न नानु लाक माड्ता इदीनि। नोडि फ्रेंड्स, लाक माडिदाद मेले ईग इल्लिंद डैरेक्ट आगि नानु ई रिंग बीड ओळगडेगे ट्रिबल क्रोशेस माड्कोंता इदीनि। क्रोशे मेलिंद ई रीतियागि थ्रेड्स न 2 टाइम्स तगोंडु ई रिंग बीड इंद ओळगडे एळ्कोंडु फर्स्ट 2 लूप्स ओळगडे मत्ते 2 लूप्स ओळगडे मत्ते 2 लूप्स ओळगडे माड्कोंड्रे ओंदु ट्रिबल क्रोशे आगुत्ते। ट्रिबल क्रोशे आगुत्ते। इदे रीति नावु क्रोशे मेलिंद थ्रेड न तगोंडु ई रिंग बीड ओळगडेयिंद होरगडे एळ्कोंडु फर्स्ट 2 लूप्स ओळगडे मत्ते 2 लूप्स ओळगडे मत्ते 2 लूप्स ओळगडे इदे रीति नावु नीवु बेकंद्रे डबल क्रोशे आद्रु माड्कोबहुदु। ट्रिबल क्रोशे हाकोंडु इन्नु नीट फिनिशिंग आर्च इन्नु नीट आगि कानुत्ते। क्रोशे मेलिंद थ्रेड न तगोंडु ई रिंग बीड ओळगडेयिंद होरगडे एळ्कोंडु फर्स्ट 2 लूप्स ओळगडे मत्ते 2 लूप्स ओळगडे मत्ते 2 लूप्स ओळगडे इदे रीति 12 डबल क्रोशेन ई रिंग बीड पूर्ति कंप्लीट माड्कोबेकु। नोडि फ्रेंड्स, नानु 12 ट्रिबल क्रोशेट्स हाकोळ्ळि अंत हेळिद्दे। नानु इल्ली 15 ट्रिबल क्रोशेट्स हाकोंडिदीनि। टोटल 15 ट्रिबल क्रोशेट्स आगिदे। मत्ते इल्ली 4 चैन्स लाक एन माडिद्दे अल्लिगे लाक माड्कोंडिदीनि मत्ते 4 चैन्स 1
टू थ्री फोर फोर चैन्स लॉक ಮಾಡ್ಕೊಂಡು थ्री टाइम्स ಮತ್ತೆ ಇಲ್ಲಿಂದ ಇರಿಂಗ್ ಬೀಡ್ ಗೆ 15 ತ್ರಿಬಲ್ ಕ್ರೋಷೆಸ್ ಹಾಕೊಂಡು ಇದೆ ರೀತಿ ಈ ಸ್ಟೆಪ್ ಅನ್ನು ಕೂಡ ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಆದ್ಮೇಲೆ ಈ ರೀತಿಯಾಗಿ ಕಾಣ್ತಿದೆ ನಾನು 15 ಡಬಲ್ ಕ್ರೋಷೆಸ್ ಹಾಕೊಂಡು ಇಲ್ಲಿ ಫೋರ್ ಚೈನ್ಸ್ ಲಾಕ್ ಮೇಲೆ ಲಾಕ್ ಮಾಡ್ಕೊಂಡು ಫೋರ್ ಚೈನ್ಸ್ ಲಾಕ್ ಫೋರ್ ಚೈನ್ಸ್ ಲಾಕ್ ಫೋರ್ ಚೈನ್ಸ್ ಲಾಕ್ ಮಾಡಿದಾದ್ಮೇಲೆ ಮತ್ತೆ ಇಲ್ಲಿಂದ ಡೈರೆಕ್ಟ್ ಆಗಿ ರಿಂಗ್ ಬೀಡ್ ಗೆ 15 ಡಬಲ್ ಕ್ರೋಷೆಸ್ ಲಾಸ್ಟ್ ಅಲ್ಲಿ 2 ಟೈಮ್ಸ್ ಫೋರ್ ಚೈನ್ಸ್ ಹಾಕೊಂಡು ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ 2 ಚೈನ್ಸ್ ಹಾಕೊಂಡು ಕ್ರೋಷೆನ ಒಳಗಡೆ ಹೇಳ್ಕೊಂಡು ಎಂಡ್ ಮಾಡ್ಕೋಬೇಕು ಬನ್ನಿ ತರ ಸ್ಟೆಪ್ ಗೆ ಹೋಗೋಣ ನೋಡಿ ಫ್ರೆಂಡ್ಸ್ ನಾನು ನೆಕ್ಸ್ಟ್ ಸ್ಟೆಪ್ ಗೋಸ್ಕರ ಈ ರೀತಿಯಾಗಿ ಬೀಡ್ಸ್ ಅನ್ನು ಆಲ್ರೆಡಿ ಥ್ರೆಡ್ ಗೆ ಪೋನ್ಸ್ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ಈ ಸ್ಟೆಪ್ ಇಂಪಾರ್ಟೆಂಟ್ ಸ್ಟಾರ್ಟಿಂಗ್ ಎಲ್ಲ ಲಾಕ್ ಮಾಡಿದ್ನಾ ಅಲ್ಲಿಗೆ ಥ್ರೆಡ್ ಅನ್ನು ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ ಫೋರ್ ಚೈನ್ಸ್ ಹಾಕೊಂತಾ ಇದೀನಿ 1 2 3 4 ಫೋರ್ ಚೈನ್ಸ್ ಹಾಕೊಂಡು ಅದನ್ನ ಇಲ್ಲಿ ಫೋರ್ ಚೈನ್ಸ್ ಹಾಕೊಂಡು ಏನು ಲಾಕ್ ಮಾಡಿದ್ದೆ ಆ ಲಾಕ್ ಮೇಲೇನೇ ನಾನು ಲಾಕ್ ಮಾಡ್ಕೊಂತಾ ಇದೀನಿ लॉक ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ 4 ಚೈನ್ಸ್ ಗೆ ಒಂದು ಸಿಂಗಲ್ ಕ್ರೋಷೆಟ್ ಮಾಡ್ಕೊಂತಾ ಇದೀನಿ ಸಿಂಗಲ್ ಕ್ರೋಷೆಟ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಕ್ರೋಷಾ ಮೇಲಿಂದ ಈ ರೀತಿಯಾಗಿ ಥ್ರೆಡ್ ನ ತಗೊಂಡು ಈ ಫಸ್ಟ್ ಸಿಂಗಲ್ ಡಬಲ್ ತ್ರಿಬಲ್ ಕ್ರೋಷೆಟ್ ಏನ ಹಾಕೊಂಡಿದ್ದೀನಿ ಅದರ ಮಧ್ಯಕ್ಕೆ ಒಂದು ಡಬಲ್ ಕ್ರೋಷೆ ಮಾಡ್ಕೊಂತಾ ಇದೀನಿ डबल क्रोशे ಮಾಡ್ಕೊಂಡಿದ್ದಾದ್ಮೇಲೆ ಈಗ ನಾನು 2 ಚೈನ್ಸ್ ಹಾಕೊಂತಾ ಇದೀನಿ 1 ಅಂಡ್ 2 2 ಚೈನ್ಸ್ ಹಾಕೊಂಡು ಈಗ ಕ್ರೋಶೆ ಮೇಲಿಂದ ಥ್ರೆಡ್ ನ ತಗೊಂಡು ಈ ಡಬಲ್ ಕ್ರೋಶೆ ಏನು ಮಾಡ್ಕೊಂಡಿದ್ದೆ ಅದನ್ನ ಬೇಸ್ ಲೈನ್ ಮಾಡ್ಕೊಂಡು ಒಂದು ಕಂಬಾನ ಹಾಕೊಂತಾ ಇದೀನಿ ಈಗ ಈ 2 ಚೈನ್ಸ್ ಏನಿದೆ ಅದನ್ನ ಕೂಡ ಒಂದು ಡಬಲ್ ಕ್ರೋಶೆ ಮಾಡ್ಕೊಂಡು ಈಗ 2 ಡಬಲ್ ಕ್ರೋಶೆ ಆಗಿದೆ ಈಗ ನಾನು ಒಂದು ಬೀಡ್ ನ ಆಡ್ ಮಾಡ್ಕೊಂತಾ ಇದೀನಿ ಒಂದು ಬೀಡ್ ನ ಆಡ್ ಮಾಡ್ಕೊಂಡು ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ಈ ಡಬಲ್ ಕ್ರೋಷೆ ಇಂದ ಹೊರಗಡೆ ಎಳ್ಕೊಂಡು ಬೀಡ್ ನ ಮಿಡಲ್ ಗೆ ಈ ರೀತಿಯಾಗಿ ಮಾಡ್ಕೋಬೇಕು ಮಾಡ್ಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಈಗ ಟೋಟಲಿ 3 ಡಬಲ್ ಕ್ರೋಷೆಟ್ಸ್ ಆಗಿದೆ ಈಗ ಮತ್ತೆ ಎರಡು ಡಬಲ್ ಕ್ರೋಷೆಟ್ ನ ಮಾಡ್ಕೋಬೇಕು ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ಬೇಸ್ ಲೈನ್ ಇಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಈಗ ನಾನು ವಿತ್ ಬೀಡ್ ನ ಸೇರಿ 5 ಡಬಲ್ ಕ್ರೋಷೆ ನ ಮಾಡ್ಕೊಂಡಿದ್ದೀನಿ ಈಗ ನೆಕ್ಸ್ಟ್ ಡಬಲ್ ಕ್ರೋಷೆ ತ್ರಿಬಲ್ ಕ್ರೋಷೆ ಏನಿದೆ ಸ್ಕಿಪ್ ಮಾಡಿ ನೆಕ್ಸ್ಟ್ ಡಬಲ್ ಕ್ರೋಷೆ ಗ್ಯಾಪ್ ತ್ರಿಬಲ್ ಕ್ರೋಷೆ ಗ್ಯಾಪ್ ಅಲ್ಲಿ ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ನೋಡಿ ಒಂದು ಕಂಬನ ಸ್ಕಿಪ್ ಮಾಡಿ ನೆಕ್ಸ್ಟ್ ಕಂಬ ಇಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಈ ರೀತಿಯಾಗಿ ಕಂಬ ಮಾಡ್ಕೊಂಡಿದ್ದಾದ್ಮೇಲೆ ನಾನು 2 ಚೈನ್ಸ್ ಹಾಕೊಂತಾ ಇದೀನಿ 2 ಚೈನ್ಸ್ ಹಾಕೊಂಡು ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ಈ ಕಂಬನ ಬೇಸ್ ಲೈನ್ ಮಾಡ್ಕೊಂಡು ನೋಡಿ ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ಈ ಕಂಬ ಏನಿದೆ ಅದನ್ನ ಬೇಸ್ ಲೈನ್ ಆಗಿ ಮಾಡ್ಕೊಂಡು ಒಂದು ಕಂಬ ಮಾಡ್ಕೊಂತಾ ಇದೀನಿ ಕಂಬ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಒಂದು ಬೀಡ್ ನ ಆಡ್ ಮಾಡ್ಕೊಂತಾ ಇದೀನಿ ಬೀಡ್ ನ ಆಡ್ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ಈ ಕಂಬ ಇಂದ ಹೊರಗಡೆ ಎಳ್ಕೊಂಡು ಬೀಡ್ ನ ಮಿಡಲ್ ಗೆ ಹಾಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಮತ್ತೆ ಎರಡು ಡಬಲ್ ಕ್ರೋಷೆ ನ ಮಾಡ್ಕೋಬೇಕು ಒಂದಾಯ್ತು ಎರಡನೇದು ಈಗ ಟೋಟಲಿ 5 ಡಬಲ್ ಕ್ರೋಷೆ ಆಗಿದೆ ಈ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಡಿಫರೆಂಟ್ ಆಗಿ ಮತ್ತೆ ಕ್ರೋಷೆ ಮೇಲಿಂದ ಥ್ರೆಡ್ ನ ತಗೊಂಡು ಒಂದು ಕಂಬನ ಸ್ಕಿಪ್ ಮಾಡಿ ನೆಕ್ಸ್ಟ್ ಕಂಬಗೆ ಒಂದು ಡಬಲ್ ಕ್ರೋಷೆ ಮಾಡ್ಕೊಂತಾ ಇದೀನಿ ಮತ್ತೆ ಎರಡು ಚೈನ್ ಒಂದು ಕಂಬ ವಿತ್ ಬೀಡ್ ಒಂದು ಕಂಬ ಮತ್ತೆ ಟೋಟಲ್ ಇದೇ ರೀತಿ ಪೂರ್ತಿ
ಆರ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಆರ್ಚ್ ಪೂರ್ತಿ ರೆಡಿ ಆದಮೇಲೆ ಈ ರೀತಿಯಾಗಿ ಕಾಣ್ತಿದೆ. ಟೋಟಲಿ 1, 2, 3, 4, 5, 6, 7 ಬಂದಿದೆ ಆರ್ಚ್ ಟೈಪು ಪೆಟಲ್ಸು. ಮತ್ತು ಅದನ್ನು ಎಲ್ಲಿ ಸರಿಯಾಗಿ ಬರುತ್ತೋ ಅಲ್ಲಿ ಸರಿಯಾಗಿ ನೋಡಿ ಇಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಪಕ್ಕದಲ್ಲಿರೋ 4 ಚೈನ್ಸ್ಗೆ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು 4 ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡಿದ್ದಾದಮೇಲೆ ಒಂದು ಸಿಂಗಲ್ ಕ್ರೋಷೆ ಮಾಡಿಕೊಂಡು ಇಲ್ಲಿಂದ ಈ ಫಸ್ಟು ಟ್ರಿಬಲ್ ಕ್ರೋಷೆಟ್ ಮಧ್ಯದಲ್ಲಿಂದ ಒಂದು ಡಬಲ್ ಕ್ರೋಷೆ ಮಾಡಿಕೊಂಡು 2 ಚೈನ್ಸ್ ಹಾಕ್ಕೊಂಡು ಡಬಲ್ ಕ್ರೋಷೆ ವಿತ್ ಬೀಡ್ ಒಂದು ಡಬಲ್ ಕ್ರೋಷೆ ಮತ್ತು ಡಬಲ್ ಕ್ರೋಷೆ ಇದೇ ರೀತಿ 5 ಡಬಲ್ ಕ್ರೋಷೆ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಒಂದು ಕಂಬನ ಬಿಟ್ಟು ನೆಕ್ಸ್ಟ್ ಕಂಬಾಗೆ ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಬನ್ನಿ ಇದು ಫಿನಿಷಿಂಗ್ ಆದಮೇಲೆ ಹೇಗೆ ಕಾಣತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ರೀತಿಯಾಗಿ ಕಾಣ್ತಿದೆ. ತುಂಬ ಚೆನ್ನಾಗಿನೂ ಬರುತ್ತೆ ಈ ಡಿಸೈನು. 2 ಸ್ಟೆಪ್ಸಲ್ಲಿ ನೀಟಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಇಲ್ಲಿ ಆ್ಯಸ್ ಯೂಶ್ವಲ್ 4 ಚೈನ್ಸ್ ಹಾಕ್ಕೊಂಡು ಸ್ಟಾರ್ಟಿಂಗ್ ಎಂಡಿಂಗಲ್ಲಿ ಲಾಕ್ ಮಾಡ್ಕೊಂಡು 2 ಚೈನ್ಸ್ ಹಾಕ್ಕೊಂಡು ಎಂಡ್ ಮಾಡ್ಕೊಂಡಿದ್ದೀನಿ. ಈ 4 ಚೈನ್ಸ್ ಏನು ಕಾಣ್ತಿದೆ ಇಲ್ಲಿ, ನಾನು ಇದಕ್ಕೆ ಕುಚ್ಚನ್ನ ಕಟ್ಕೊತೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗೇ ಬರುತ್ತೆ ಈ ಡಿಸೈನ್ನ. ನೀವು ಒಂದು ಟೈಮು ಟ್ರೈ ಮಾಡಿ, ನನಗೆ ಕುಚ್ಚು ಕಟ್ಟಿದ್ಮೇಲೆ ಹೇಗೆ ಕಾಣತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಕುಚ್ಚು ಕಟ್ಟಿದ ಮೇಲೆ ಈ ರೀತಿಯಾಗಿ ಕಾಣ್ತಿರೋ ಡಿಸೈನು. ಇದೊಂಥರ ಡಿಫ್ರೆಂಟ್ ಆಗಿ ನ್ಯೂ ಪ್ಯಾಟರ್ನಲ್ಲಿ ನಾನು ಡಿಸೈನ್ನ ಹೇಳ್ಕೊಟ್ಟಿದ್ದೀನಿ. ನನ್ನ 70 ದಾರ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಮತ್ತು ನಿಮ್ಮ ಕಮೆಂಟ್ಸನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗಿದೆ ಅಂತ. ನೀವೂ ಸಹ ಟ್ರೈ ಮಾಡಿ ನನ್ನ ಫೇಸ್ಬುಕ್ ಗ್ರೂಪ್ ಅಥವಾ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನೀವಿನ್ನು ಯಾರಾದರೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.